ಕಾಂಗ್ರೆಸ್ ಪಕ್ಷ ತನ್ನ ಅಧಿಕಾರ ಅವಧಿಯಲ್ಲಿ ಹೋದ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಗ್ರಾಮಕ್ಕೆ ನಾವು ನಾಯಕರು ಬಂದಂತ ಸಂದರ್ಭದಲ್ಲಿ ನಮ್ಮ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರಿರ್ಬೋದು, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿರ್ಬೋದು, ನಾವು ಬಂದಂತ ಸಂದರ್ಭದಲ್ಲಿ ಜನರಿಗೆ ಕೆಲವೊಂದು ಮಾತುಗಳನ್ನು ಕೊಟ್ಟಿದ್ದೀವಿ. 5 ಗ್ಯಾರಂಟಿಗಳನ್ನು ಕೊಡುವ ಮುಖಾಂತರ ಜನರಿಗೆ ಆರ್ಥಿಕವಾದಂತ ಒಂದು ಶಕ್ತಿ ಕುಟುಂಬಕ್ಕೆ ತುಂಬತಕ್ಕಂತ ಕೆಲಸ ಮಾಡುವ ಒಂದು ಉದ್ದೇಶದಿಂದ ಆ ಕೆಲಸ ನಾವು ಮಾಡಿದ್ದೀವಿ. This video presented by Manur Multi Speciality Hospital, highly qualified and well experienced doctors team for emergency and trauma care 24/7 at Bali Hills Circle Ring Road, Gulbarga. Gurumitkal Mata Kshetradalli sumaru 8000 shasakaragi sachivaragi virodha pakshada nayakaragi mattu 2000 samsadaragi karmika ilake sachivaragi railway ilake sachivaragi sanmanisi Mallikarjuna Kharge sahibra ಒಂದು ಸ್ವಕ್ಷೇತ್ರ ಇವತ್ತು ಕಲಬುರಗಿ ಲೋಕಸಭಾ ಕ್ಷೇತ್ರ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಯಾವ ತರ ಅವ್ರಿಗೆ ಗೊತ್ತು, ನಮ್ಮ ಗುರುಮಿಟ್ಕಲ್ ಜನರ ಆಶೀರ್ವಾದದಿಂದ ಒಂದು ಶ್ರೀಮತಿ ಇಂದಿರಾ ಗಾಂಧಿ, ಮಹಾತ್ಮ ಗಾಂಧಿ, ಜವಾಹರಲಾಲ್ ನೆಹರು ಮತ್ತು ಅನೇಕ ಸೋನಿಯಾ ಗಾಂಧಿ ಅಂತ ಕುಂತ ಜಾಗದಲ್ಲಿ ಕುಂತಾರಂದ್ರೆ ಇದು ಇವತ್ತು ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರದ ಜನರ ಆಶೀರ್ವಾದ. ಅದೇ ರೀತಿ ಅವರು ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರಕ ಯಾವುದೇ ಒಂದು ರಾಜಕೀಯ ಜೀವನದಲ್ಲಿ ಸುಮಾರು 50-60 ವರ್ಷ ರಾಜಕೀಯ ಜೀವನದಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆ ಇರಲಾರ್ದೆ ನಮ್ಮ ಗುರುಮಿಟ್ಕಲ್ ಹೆಸರನ್ನು ಡೆಲ್ಲಿ ಮಟ್ಟದಲ್ಲಿ ತಗೊಂಡೋಗಿದಂತ ನಾಯಕರು ಯಾರಿದ್ದಾರಪ್ಪ ಅಂದ್ರೆ ಅದು ಮಲ್ಲಿಕಾರ್ಜುನ ಖರ್ಗೆ ಸಾಗರ್. ಮಲ್ಲಿಕಾರ್ಜುನ ಖರ್ಗೆ ಅವರು ಇಡೀ ದೇಶವೇ ಗುರುತಿಸುವ ಮಟ್ಟಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಬಿಡಿದ್ರು. ಇವತ್ತಿನ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿಯಾಗ ಯೋಗ ಬಂದಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿಯಾಗ ಯೋಗ ಬಂದಿದೆ. ನನಗೆ ಹೇಳ್ತಾ ಇದ್ದೀನಿ, ನಾನು ಕಳಕಳಿಯಿಂದ ಹೇಳ್ತಾ ಇದ್ದೀನಿ. ಇವತ್ತು ಬಸರಡ್ಡಿ ಇವತ್ತು ಅವ್ರ ಕ್ಷೇತ್ರದಲ್ಲಿ ಬಸರಡ್ಡಿ ಒಬ್ಬ ಜನಪ್ರಿಯ ನಾಯಕರಿದ್ದಾರೆ. ಮುಂದಿನ ಸ್ಥಾನದಲ್ಲಿ ಬಸರಡ್ಡಿ ಅವರು ಸಹಿತ ಭಾಳ ಎತ್ತರ ಸ್ಥಾನಕ್ಕೆ ಹೋಗ್ತಿದ್ದಾರೆ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಸರಡ್ಡಿ ಮೇಲೆ ಪ್ರೀತಿ ಇಟ್ಟು ತಾಯಂದಿರು ಅಕ್ಕತಂಗಿಯರು ಭಾಳ ಸಂಖ್ಯೆಯಲ್ಲಿ ಸೇರಿದ್ರಿ. ಮತ್ತು ಮುಂದಿನ ದಿನಗಳಲ್ಲಿ ಪ್ರಭಾವಿ ನಾಯಕರಾಗಿ ಮುಸ್ತದಿ ನಾಯಕರಾಗಿ ದೊಡ್ಡ ಅಧಿಕಾರ ಸ್ಥಾನದಲ್ಲಿ ಇವತ್ತು ಬಸರಡ್ಡಿನ ಹೋಗ್ತಾರೆ ಮುಂದಿನ ಸ್ಥಾನದಲ್ಲಿ. ಆದ ಕಾರಣ ಇವತ್ತು ಬಸರಡ್ಡಿ ಮೇಲೆ ಭಕ್ತಿ ಇಟ್ಟು ಎಲ್ಲ ತಾಯಂದರು ಅಕ್ಕತಂಗಿಯರು ಇವತ್ತು ರಾಧಾಕೃಷ್ಣವ್ರಿಗೆ ಪ್ರಚಂಡ ಬಹುಮತದಿಂದ ನೀವು ಆರು ಕಲಿಸ್ಬೇಕು ನಾ ಕಳಕಳಿ ಕೇಳ್ತದೆ. ಯಾಕಂದ್ರೆ ರಾಧಾಕೃಷ್ಣವರು ಭಾಳ ಸರಳತ್ತಿದ್ದ ಸಭ್ಯತ್ತಿದ್ದ ಸೌಮ್ಯ ಸಮುದ್ರದಾರೆ ಮತ್ತು ಮಗುನಂತ ಮನುಷ್ಯರಾಗಿ ಯಾರಿಗೂ ದೋಷ ಬರಲಿಲ್ಲ. ಅಹಂಕಾರ ಶಿಷ್ಟಾಕರ ಅವ್ರ ಹರ್ದದಾಗಿಲ್ಲ. 50 ವರ್ಷ ಕಾಲ ಸತತವಾಗಿ ಗರಿಬಿಡಿ ಸೇವೆ ಮಾಡಿದ್ದಾರೆ. ಈ ಅವಕಾಶ ಮಿಶ್ರಿಗೂ ಅಂದರಿಗೆ ಧನ್ಯವಾದ ತಿಳಿಯಿಸ್ತೂ ರಾಧಾಕೃಷ್ಣ ಗಾರಿನಿ ಖಚಿತಂಗಾ ಮರೊಕಸಾರಿ మీరు జ్ఞాపకం చేసుకొని ఢిల్లీకి పంపించాల్సిన అవసరం ఎంతగానో ఉందని చెప్పి మనం చేస్తూ ముగిస్తున్నా. జై హింద్, జై కాంగ్రెస్. బసరెడ్డి అనుకోవడం సాకష్టు మాట్లాడారు. ಮತ್ತು ನಮ್ಮ ಶಾಸಕ ಮಿತ್ರರಾಗಿ ಸಾಕಷ್ಟು ಮಾತನಾಡಿದರು. 7ನೇ ತಾರೀಕು ನಡೀತಕ್ಕಂತ ಚುನಾವಣೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಓಟ್ ಹಾಕ್ಬೇಕು, ಬಿಜೆಪಿಗೆ ಯಾಕೆ ಓಟ್ ಹಾಕ್ಬಾರ್ದು ಅನ್ನೋದು ನೀವು ಮನವರಿಕೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಸುಮಾರು 10 ವರ್ಷದಿಂದ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ನಾವು ಅಧಿಕಾರ ನೋಡ್ತಾ ಇದ್ದೀವಿ. ಕೇವಲ ಸುಳ್ಳುಗಳು ಹೇಳಿ ನಮ್ಮ ಜನರಿಗೆ ದಾರಿ ತಪ್ಪಿಸ್ತಕ್ಕಂತ ಕೆಲಸ ಮಾಡ್ಕೊಂಡಿದ್ದೆ 10 ವರ್ಷದಿಂದ. ಈಗೇನು ಇವತ್ತು 10-15 ಲಕ್ಷ ರೂಪಾಯಿ ಪ್ರತಿ ಅಕೌಂಟ್ಗೆ ಆಗ್ತೀನಿ ಅನ್ನೋದು ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಂತಕ್ಕಂಥದ್ದು ಬಹಳಷ್ಟು ಸುಳ್ಳುಗಳನ್ನ 8 ವರ್ಷದಿಂದ ಹೇಳಿ ಬರೀ ಮಾತಿನಲ್ಲೇ ಜನರ ಮೋಡಿ ಮಾಡ್ತಕ್ಕಂಥ ಕೆಲಸ ಬಿಜೆಪಿ ನಾಯಕರು ಮಾಡ್ಕೊಂಡು ಬಂದಿದ್ದಾರೆ. ಹೋದ ಚುನಾವಣೆ ತಾವೆಲ್ಲರೂ ಕೂಡ ಬಹಳ ಹೆಚ್ಚಿನ ಮತ ಬಿಜೆಪಿಯಲ್ಲಿ ನಾವು ಇಂಥ ಆರ್ಸ್ ಕಳಿಸಿದ್ರು. ಗುರುಮಿಟ್ಕಲ್ ಕ್ಷೇತ್ರ ಜನ ತಾವೇನು ಪಡೆದಿದ್ದೇನೋ ಇವತ್ತು ಬಿಜೆಪಿ MP ಆರ್ಸ್ ಕಳಿಸಿದ್ರೆ ತಾವು ಪಡೆದಿದ್ದೇನೋ ಅನ್ನೋದನ್ನ ವಿಚಾರ ಮಾಡ್ಬೇಕ. ಕಾಂಗ್ರೆಸ್ ಪಕ್ಷ ತನ್ನ ಅಧಿಕಾರ ಅವಧಿಯಲ್ಲಿ ಹೋದ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಗ್ರಾಮಕ್ಕೆ ನಾವು ನಾಯಕರು ಬಂದಂತ ಸಂದರ್ಭದಲ್ಲಿ ನಮ್ಮ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರಿರ್ಬೋದು, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿರ್ಬೋದು, ನಾವು ಬಂದಂತ ಸಂದರ್ಭದಲ್ಲಿ ಜನರಿಗೆ ಕೆಲವೊಂದು ಮಾತುಗಳನ್ನು ಕೊಟ್ಟಿದ್ದೀವಿ. 5 ಗ್ಯಾರಂಟಿಗಳನ್ನು ಕೊಡುವ ಮುಖಾಂತರ ಜನರಿಗೆ ಆರ್ಥಿಕವಾದಂತ ಒಂದು ಶಕ್ತಿ ಕುಟುಂಬಕ್ಕೆ ತುಂಬತಕ್ಕಂಥ ಕೆಲಸ ಮಾಡುವ ಒಂದು ಉದ್ದೇಶದಿಂದ ಆ ಕೆಲಸ ನಾವು ಮಾಡಿದ್ದೀವಿ. ಬಾಬು ಟಿಂಜನ್ ಸಾಹೇಬ್ರೆ, ಈಗ ನಾವು ಬಂದಿರೋದು ಮತ ಕೇಳಕ್ಕೆ ಮತ್ತೆ ನಮ್ಮ ಊರಿಗೆ ಬಂದು ತಮ್ಮ
ಅಧೀವಾದ ಪಡೆಯೋಣ ಅಂತ ಬಂದಿದ್ದೀವಿ ಎಲೆಕ್ಷನ್ಗೋಸ್ಕರ. ಈಗ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಎಲ್ಲ ನಮ್ಮ ದಜನಪ್ಪ ಸಾಹೇಬರು ಹೇಳಿದ್ದಾರೆ, ಈಗ ನಮ್ಮ ಸ್ಕೀಮ್ಗಳ ಬಗ್ಗೆ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ನಮ್ಗೆ ಗೊತ್ತಿದೆ, 4 ವರ್ಷದಿಂದ ಯಾವುದಕ್ಕೆ ಅಭಿವೃದ್ಧಿ ಕೆಲಸ ಆಗಿಲ್ಲ ನಮ್ಮ ಕ್ಷೇತ್ರದಲ್ಲಿ, ಕೆಲವು ಮತಕ್ಷೇತ್ರ ಆಗಲಿ ಅಥವಾ ಗುಂಬೆಟ್ಟು ಕ್ಷೇತ್ರ ಆಗಲಿ ಆಗಿಲ್ಲ. ಅವೆಲ್ಲರೂ ನನ್ನನ್ನು MPI ಮಾಡಿ ಕಳಿಸಿದ್ರೆ ನಮ್ಮ ಧ್ವನಿಯಾಗಿ ದಿಲ್ಲಿಯಲ್ಲಿ ಕೆಲಸ ಮಾಡ್ತೀನಿ ಮತ್ತು ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ಭರವಸೆ ಕೊಡ್ತೀನಿ. ತಾವೆಲ್ಲರೂ ಒಟ್ಟಾಗಿ ಎಲ್ಲರೂ ಒಂದಾಗಿ ಮನೆ ಮನೆಗೆ ಹೋಗಿ ಮತ ಕೇಳಿ ಮತ ಯಾಚನೆ ಮಾಡಿ ಮತ ಕಾಂಗ್ರೆಸ್ ಕೊಡಿ ಮತ ಹಾಕಿಸ್ಬೇಕು. ಎಲ್ಲರೂ ಒಂದಾಗಿ ಅಂದರೆ ಮಾತ್ರ ಮತ ಜಾಸ್ತಿ ಬರುತ್ತೆ. ಎಲ್ಲರೂ ಒಂದಾಗಿ ಎಲ್ಲ ಎಲ್ಲರೂ ಹೇಳಿ ತಿಳಿಸಿ ಹೇಳಬೇಕು. ನಾನು ಫ್ರೀ ಕೇಳ್ತಾ ಇಲ್ಲ, ಎಲ್ಲ ಎಲ್ಲರಿಗೂ ನಿಮ್ಮ ಸೌಲಭ್ಯ ಮುಟ್ಟಿದೆ, ಎಲ್ಲ ನಮ್ಮ ತಾಯಂದಿರಿಗೆಲ್ಲ ನಮ್ಮ ಸ್ಕೀಮ್ಗಳೆಲ್ಲ ಮುಟ್ಟಿದ್ದೀವಿ. ಹಾಗಾಗಿ ನಮ್ಮ ಬೆಳೆ ತಾವು ನನ್ನ ಪ್ರಚಂಡ ಮುಂದಿನಿಂದ ಗೆಲ್ಲಿಸಿ MP ಮಾಡಿ ಕಳಿಸಿದರೆ ತಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮ ಕಳಕಳಿಯಲ್ಲಿ ವಿನಂತಿ ಮಾಡ್ತೇವೆ. This video presented by Manur Multi Speciality Hospital, highly qualified and well experienced doctors team for emergency and trauma care 24/7 at Bali Hill Circle Ring Road, Gulbarga.